ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ ಬರ್ತಾಳ ನನ್ನ ಹುಡುಕಿ ಮಸ್ತ್ ಹಾಡ್ತೀರಿ ಮನಸ್ಸಿಗೆ ಬತ್ರಿ ಬರ್ತಾಳ ನನ್ನ ಹುಡುಗಿ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡುಕಿ ನಿಂತಾಳ ಕಡಿ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಈ ಕಡೆ ತಪ್ಪಿಸ್ಕೊಂಡದೇನು ರೌಡಿ ಈ ಕಾಡ್ಯದು ಎಲ್ಲಿ ಅದು ಹಿಡ್ಗೇದೇನಪ್ಪ ಏ ಮಹಾರೌಡಿ ಇದು ಈ ಕಡೆ ಬಚಾವಾದು ಪಕ್ಕ ರೌಡಿ ಈಗ ಸಿಕ್ಬಿಟ್ರೆ ಹೇಳ್ತಾನಪ್ಪ ನೀನು ಸೂಟ ಮಾಡಿ ಬಿಡ್ತಾನ ನೀ ನನ್ನ ಕೈ ಸಿಕ್ಕ್ರ ಸೂಟ್ ಮಾಡೇ ಬಿಡ್ತಾನು ಸೂಟ್ ಮಾಡಿ ಅಯ್ಯೋ ರೌಡಿ ಸಿಕ್ಬಿಟ್ಟ ಏ ರೌಡಿ ಸಿಕ್ಕ ಬಿಟ್ಲ ಎಷ್ಟು ಹೊಲಸು ನಾರಾಗತ್ತೇನು ಜಳಕಾರಿ ಮಾಡಿದಿಲ್ಲೋ ಜಳಕಾರಿ ಮಾಡಿದಿಲ್ಲ ಅಡ್ಸಿಗಂಡ ತಂದ ರೌಡಿ ಪೊಲೀಸರ ಕಣ್ಣ ಮಣ್ಣು ಹೋಗದ ಅನ್ನ ಹಾಕೋ ಜೋಳದ ಗೋಡಿಗೆ ಬೆಂಕಿ ಹಚ್ಚಿ ನಮ್ಮ ಅಂಕಿ ತಪ್ಸಕ್ ಬಂದೇನ್ಲೇ ಮಗಣ ನಾ ರೌಡಿ ಅಲ್ರಿ ಪೊಲೀಸ್ ಮಾವಾರ ನಿಮ್ ಮಿಸಸ್ ಜಾನಕಿ ಅದನ ಅಯ್ಯೋ ಜಾನಕಿನ ಏ ಜಾನಕಿ ಏನ ಎಟ್ಟರೆ ಸ್ಮೆಲ್ ಬರಾಕತ್ತೈತ್ಲೆ ಕೂದಲಿಕ್ಕೆ ಯಾವ್ದು ವಾಟಿಕ ಶಾಂಪೂ ಹಾಕಿಸಿಂದ ಕೂದಲ ತೊಳೆದೈತಿ ಆಮೇಲೆ ಕಾದತ್ತೆ ನೀ ನಾನಮ್ಮ ಜಾನಕಿ ಹೌದೇನ ನನ್ನ ಮೇನಕಿ ನೀ ಇಲ್ಲೇ ಯಾಕೆ ಬಂದಿದ್ದಿ ಇಣಿಕೆ ಯಾರಿಗಂತ ಹುಡುಕಾಕ ಬಂದಿದ್ಯಾ ಇಣಿಕೆ ನಿನ್ನ ಹುಡುಕ್ಯಾಡ್ಕೋತ ಓಡೋಡಿ ಬಂದು ಆಗಿಲ್ಲ ನನಗೆ ದನಿಕೆ ಜಾನಕಿ ಹಿಂಗ್ಯಾಕಾಗೈತೆ ನಿನ್ನ ಬಾಡಿ ಇದೇನಪ್ಪ ಗಿಲ ಇಲ್ಲದ ಗಾಡ್ಯದಂಗಾಗೈತ್ಲೆ ಬಿಡ್ ನಾನು ಬಿಡ್ ನೋಡ್ ನಾನು ಬಿಡ ಯಾಕ ಒಂದಿಟ ಗಂಡಬೀರ್ ಸತ್ತೇನ ಲಂಚ ಮಂಚ ಹತ್ತಿ
ಸಿಕ್ಕಾರ್ ಕಡೆ ಅಂತ ಸ್ವೀಟ್ ತಿಂದ ಮಿಸ್ ಆಗಿ ಕಿಸ್ ಕೊಡಿಸ್ಕೊಂಡ ಬುಸ್ ಅನ್ನೋ ಗುದ್ ಬಿಟ್ಟದ್ಲ್ಯಾ ಯಾರಿಗೆ ಜಾನಕಿ ಯಾರಿಗೆ ಗಂಡುಗುಳಿ ಪುಂಡಗ ಏ ಜಾನಕಿ ಹಿಂಗ್ಯಾಕೆ ಮಾಡಿದೆ ನಿನ್ನ ಏನಾರೇ ಮಾಡ್ಲಿ ಅದನ್ನ ನಾನು ಏನು ಮಾಡ್ಬೇಡ್ರಿ ಪೊಲೀಸ್ ಸಾಹೇಬ್ರ ಗಡ್ಬಡ್ಸಿ ನನ್ನ ಮಾರ್ಕೆಟ್ಗೆ ನಡೆದ್ರ ಗಡ್ಬಡ್ಸಿ ನನ್ನ ಮಾರ್ಕೆಟ್ಗೆ ನಡೆದ್ರ ನೋಡ್ತಾನ ಮಾಮ ನನ್ನ ನೋಡ್ತಾನ ಬಾಗಲಕೋಟ ಬಸ್ ಸ್ಟ್ಯಾಂಡ್ದಾಗ ಮತ್ತ ಬಾರ ಬಂದಾಗ ಕಿರಣ ಬಡಗಡಿಗಾಗ ಸಿಗಬಲ್ಲ ಕೈಯಾಗ ನನ್ನ ನೋಡಿ ಗಲತಿ ಬಾಗಿಲ ಬಾರ ಬಂದಾಗ ಕಿರಣ ಬಡಗಡಿಗಾಗ ಮನೆಯ ಪಂಚರಂಗಿ ಸಿಗಬಲ್ಲ ಕೈಯಾಗ ನನ್ನ ನೋಡಿ ಗಲತಿ ಬಾಗಿಲ ಹಂಗಲ್ಲಿದ್ದಿಲ್ಲ ನಾ ಹಾಡ್ತೀನಿ ಕೇಳಿಲ್ಲೇ ಹತ್ತೈತಿ ತಂಡಿ ಬಿಸಿಲಿನ ಗಂಡಿ ಬೈಗ ಇಡುತ್ತನ ಎಷ್ಟರ ನಿಂದ ತಿಂಡಿ ಹತ್ತೈತಿ ತಂಡಿ ಬಿಸಿಲಿನ ಗಂಡಿ ಬೈಗ ಇಡುತ್ತನ ಎಷ್ಟ ಮೊಮ್ಮಗಳ ನಿಮ್ಮ ತಿಂಡಿ ಸಿಗಬಾರ್ದ ಸಿಕ್ಕರ ಒಮ್ಯಾರ ಸಿಗದ ಸಿಕ್ಕರ ಬಂಗಾರ ಅಲ್ಲದ ಮಪ್ಪ ಇಳಿಸಿ ದಾರಿ ಮಪ್ಪ ಇಳಿಸಿ ದಾರಿ ಒಳಗಿಸಿ ನೀರಾಗ ಸಿಗದ ಸಿಕ್ಕರ ಬಂಗಾರ ಅಲ್ಲದ ಸಿಗದ ಸಿಕ್ಕರ ಬಂಗಾರ ಅಲ್ಲದ ಸಿಗಾಕ ಬಂದೇನು ಮತ್ತ ನಡುವೂರಾಗ ಕಡಿದರ ಕಡಿಲಿ ಬಿಡುತ್ತಿಲ್ಲ ಬಿಟ್ಟರೆ ಜಾತಿ ಮಗಳಲ್ಲ ನಾ ತಿಳಿದಾಗ ಹೋಗಲಿಲ್ಲ ನಿಮ್ಮಪ್ಪ ನಾನಲ್ಲ ತರ ಅಂಜಿಕೆ ನನಗಿಲ್ಲ ನಿಮ್ಮಪ್ಪ ನಾನಲ್ಲ ತರ ಅಂಜಿಕೆ ನನಗಿಲ್ಲ ನಡುವೂರಾಗ ಕಡಿದರ ಕಡಿಲಿ ಬಿಡುತ್ತಿಲ್ಲ ಬಿಟ್ಟರೆ ಜಾತಿ ಮಗಳಲ್ಲ ನಾ ತಿಳಿದಾಗ ಹೋಗಲಿಲ್ಲ ನಿಮ್ಮಪ್ಪ ನಾನಲ್ಲ ತರ ಅಂಜಿಕೆ ನನಗಿಲ್ಲ ಹುಡುಗಿ ನಿನಗಾರದಾಗ ಬಿಡಲಿ ನನ್ನ ಗಾಡ ಹುಡುಗಿ ನಿನಗಾರದಾಗ ಬಿಡಲಿ ನನ್ನ ಗಾಡ ಹೆಂಗೋ ಆಗಲಿ ಜೀವನದಾಗ ಹೋಗು ನಡಿ ಹಳ್ಳದ ದಂಡಾಗ ಹೋಗು ನಡಿ ಹಳ್ಳದ ದಂಡಾಗ ಹಿತ್ತಲಕ ಕರಿಬೇಡ ಮಾಮ ಬಲು ಬೇಡ ಮಾಮ ಮದಿಯ ಗಡ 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 ನಡುಗಿಸಿ ಮಡಿ ಗಡ ಸಂಗಮಿ ಸುರಸ ಶ್ರೀರಾಮ
ಕೇಳಿ ಹಸಿ ಮಾತೆಯ ತಡಕು ಮೊದಲ ನಡೆದು ಆ ಮಕ್ಕಳಾಗಬೇಕು ಯಾಬಸ್ರಿ ಪೊಲೀಸ್ ಮಾಮಗಳ ಯಾಬಸ್ರಿ ನಿನ್ನ ಮಾತು ಇಲ್ಲ ಏನ್ರಿ ಸಾಹೇಬ್ರ ಎಸ್ ಸರ್ ಎಸ್ ಸರ್ ಇದು ಸರ್ ಅಲ್ಲ ಮೊಸರಲ್ಲ ಕಂಬರ್ ಕೆಸರಿದು ಕೇಳಿ ನೀನಾ ನಮ್ಮ ಕಣ್ಣಾಗಿನ ಕಸೂರ ಏ ಕೇಡಿ ಪೇಡಿ ಅಂಬಲಪಾಡಿ ಹಿಂಗ್ಯಾಕೆ ಹವ್ವಾರ ನಿಂತೈತಿ ನಿಮ್ ಜೋಡಿ ಪೊಲೀಸ್ ಏನಾಗೈತಿ ನಿಮಗ ದಾಡಿ ಅದು ನಮ್ಮ ರೂಢಿ ನಿನಗೆ ತಿಳಿದಿಲ್ಲ ಕೋಡಿ ನೀ ಆಗ ಬಂದದಿ ತಿಳಿದಿ ಲೇಡಿ ನೀ ಈಗ ಬಂದೆ ನನ್ನ ಜೋಡಿ ಇನ್ನು ಶುರು ಆಗಲಿಲ್ಲ ಮೊದಲಿನ ರೂಢಿ ನೀಯಾಗ ಮಾಡಿಲ್ಲ ಇದ್ರ ರೂಢಿ ಇದಾಗೈತಿ ಮೊದ್ಲಿನಿಂದ ನನಗೆ ಜೋಡಿ ನೀ ಇಲ್ಲಿಂದ ನಡು ಬಿಡು ನಾ ಹತ್ತ ನೀ ಗಾಡಿ ಯಾಕೆ ಒದರ್ತಿರೋ ಕೋಡಿ ನಾ ನಮಗಿಲ್ಲ ನಿಮಗ್ ಮೋಡಿ ಈಗ ನಾನು ದೇವ್ರಿಗೆ ಹೊಂಟಿನಿ ಸ್ವಲ್ಪ ದಾರಿ ಬಿಡಿ ಏ ಜಾನಕಿ ಐತಿ ಇದು ನಿಂದ ಸುದ್ದಿ ಐತಿಲ್ಲೋ ನಿನ್ನ ತಲೆಯಾಗ ಬುದ್ಧಿ ನೀ ಹಿಂಗೆ ಮಾತಾಡಿದೆ ಅಂದ್ರೆ ಕುಂತ ಜನಕ್ಕೆ ಬರ್ತೈತಿ ನಿದ್ದಿ ಈಗ ನೀ ಹ್ಞೂ ಅಂದೆ ಅಂದ್ರೆ ನಿನ್ನ ಕೊಳ್ಳಿ ಕಟ್ತನ ಬುದ್ಧಿ ನಿನಗ್ಯಾಕೆ ಬತ್ಲೆ ಈ ಬುದ್ಧಿ ಕೆಟ್ಟಂಗ ಕಾಣ್ತೈತಿ ನಿನ್ ತಿಳಿಯಾನ್ ಬುದ್ಧಿ ಸರಳ ಹೇಳ್ತನು ನಿನ್ನ ಮಾತಿನಾಗ ತಿದ್ದಿ 5 ವರ್ಷದಿಂತ್ರ ಈಕಿ ಗಂಡ ನಾನ ಆಗೈತಿ ಸುದ್ದಿ ಜಾನಕಿ ಕೂಡಿದ ಮಂದಿ ಕೈ ಹೇಳ ನಾನ ನಿನ್ ಗಂಡತಿ ಆಗ್ಲಿ ಬಾಯಿ ಮಡಿಯಲ್ಲ ಸುದ್ದಿ ಅಯ್ಯೋ ನನ್ನ ಕರಿಯವನಿಕಿನ ತುಂಡ ಮೊದ್ಲ ಕಳ್ಳೂರ್ ನಡೆದಾಗ ಪುಂಡ ನೀ ನನ್ನ ಕೈ ಹಿಡ್ತಿ ಅಂದ್ರೆ ನಿಮ್ ಪೊಲೀಸ್ ಇಂದ ಬರ್ತೈತಿ ನನ್ನ ಹಿಂದ ಅವಾಗ ಆಗ್ತೀನಿ ನನ್ನ ಗಂಡ ಜಾನಕಿ ಒಡಿಸ್ಬೇಡ ನಾವು ಇಬ್ಬರು ತಂಡ ನಾ ಅಕ್ಕನು ನಿನ್ನ ಗಂಡ ನಾವ್ ಅದೀವು ಬಾಳ ಮಾಂಡ ಅಯ್ಯೋ ನನ್ನ ಕೋಳಿನ ಚಂಡ ಗಟ್ಟಿ ಐತಿ ನಿಮ್ ಚನ್ನ ಒಂದಿಲ್ಲ ದಿನ ಆಗತ್ ನಮ್ಮ ಮದ್ವಿ ಗ್ರ್ಯಾಂಡ್ ಹೌದನ ಹುಡುಗಿ ತುಪ್ಪದ ಬೆಡಗಿ ಅಂದಾಗ ಮಾರ್ತಾವ ದಿನ ನಮ್ಮ ಸ್ಟೇಷನ್ ಮುಂದ ನಿನ್ ಗಡಿಗಿ ಮೊದ್ಲು ಮುಗಿಲಿ ಮಾತು ಕ್ಲಿಯರ್ ಆಮೇಲೆ ನೀವ್ ಆಗ್ತೀನಿ ನಂಗೆ ಪ್ಲೇಯರ ಮುಂದ್ ಕುಂತಾರೆಲ್ಲ ಹಾಕ್ತಾರ ಅಯ್ಯರ ಆಮೇಲೆ ಹಾಕ್ತಾರ ಜೈಕಾರ ಸಂಗೀತಕಾರ ಚಾಲು ಮಾಡಿ ನಿಮ್ ಪ್ಲೇಯರ್ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡುಕಿ ಹುರುಪಿನೊಳಗಿರ್ಬೇಕು ನಮ್ಗೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಏ ಮಸ್ತ್ ಹಾಡ್ತೀರಾ ಮನಸ್ಸಿಗೆ ಬತ್ರಿ ಬಸ್ ಸ್ಟ್ಯಾಂಡಿನಾಗ ಒಳಗಡೆ ಬಿಡುಕಿ ಒಳಗಡೆ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಒಳಗಡೆ ಬಿಡುಕಿ ಒಳಗಡೆ ಬಿಡುಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ ಬರ್ತಾಳ ನನ್ನ ಹುಡುಗಿ ಕಾಶ್ಮೀರ
ಮನಸ್ಸಿಲ್ಲ ನನ್ನ ಬಾಗಲಕೋಟೆ ಬಸವಣ್ಣ ತಳಗಡಿ ಬಿಡಿಸಿ ತಳಗಡಿ ಬಿಡಿಸಿ ಕಾಲದ ಮುಗಿಸಿ ಕಡವಡ ಮಾಡಿ ಮಗಳವನ ಹುಡುಗಿ ಮಗಳವನ ಹುಡುಗಿ ಲಾ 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 ನೋಡೋನು ಹೊಡಿತೋ ನಿಮ್ಮ ಅವನು ಪೂರ ನಿನ್ನ ಕಾಂಟ್ ಹೊಡಿತ ಏನ್ ನೋಡಿತ್ತೋ ಯಪ್ಪ ಹಂಗ್ಯಾಕ್ ಕುದ್ರಾಕತ್ತಿ ನಿನ್ನ ಗಡಿಗೆ ಕಾಂಟ್ ಹೊಡಿತು ನಿನ್ನ ಗಡಿಗೆ ಕಾಂಟ್ ಹೊಡಿತ ಏನೋ ನಿಮ್ಮ ಅವನು ಕಳಿ ಸಾಲ ಹುಟ್ಟಿದಕಿನ ಗಡಿಗೆ ವ್ಯಾಪಾರ ಮಾಡ್ಕೊಂಡು ಬರ್ತಂತ ಹೇಳಿದ ನಾನು ಸುಳ್ಳು ಈ ಹುಡುಗರ ಜೋಡಿ ಕುಣ್ಕೋತ ನಿಂತ ಇದ್ಯಾ ನಿನ್ನ ಅವನ ಯಪ್ಪ ಇವ್ರು ಹುಡುಗರಲ್ಲ ನಿನ್ನ ಕಣ್ಣಾಗ ಹೆಂಗ್ ಜರ್ಸಿಯಾಕ ಕಾಣತಾರ ನಿನ್ನ ಅವನ ಅಲ್ಲ ಹೆಣ್ಮಕ್ಳು ರಕ್ಷಣೆ ಮಾಡೋ ಪೊಲೀಸರು ಪೊಲೀಸರ ಇವ್ರು ನೋಡಿ ಕರಾ ಕತ್ತರ್ಸಾರ ಅವ್ರು ನೋಡಿಂತ ಇವ್ರು ಸ್ವರೂಪ ನೋಡಿ ಇವ್ರು ಯಾಕ್ರಿ ಪತಿಯವ್ರ ಹಿಂಗ್ ಮಾತಾಡ್ತೀರಿ ಏ ಪತಿಯವರ ಮೇಲೆ ಬಡ್ಡ್ಯಾಗ ಒತ್ತಕ್ಷರತ್ತ ಲಕ್ಷ್ಮೀ ಪತಿಯವರ ಅನ್ನ ಯಪ್ಪ ಅವ್ರಿಗೆ ಏನು ಅನ್ನಕ್ ಹೋಗ್ಬೇಡ ಸುಮ್ಮನೆ ಶರಣ್ ಅನ್ನೋರಿಗೆ ಏ ಕೆಡಿ ಐತೇನ್ಲಿ ಪೆಣ್ಣ ಯಾಕೆ ಹೋದ್ಲಿ ನಿನ್ ಕಣ್ಣ ಬಡ್ದು ಕಳಿಸಿ ಬಿಡ್ತಾನೆ ಸಬ್ ಜೈಲಿಗೆ ಒಂದೊಂದು ಕಣ್ಣು ಯಪ್ಪ ಅವಕ್ಕೆ ಅಡ್ಕು ಏನು ಅನ್ನಕ್ ಹೋಗ್ಬೇಡ ಮತ್ ನಿನ್ ಎತ್ತಂಗಡಿ ಮಾಡಿ ಗಿಡ್ಯಾರ ಸುಮ್ ಶರಣ್ ಅನ್ನೋರಿಗೆ ನಮಸ್ಕಾರ ರೀ ಪೊಲೀಸ್ ಸಾಹೇಬರ ಇಲ್ಲಿಗೆ ಯಾಕೆ ಬಂದದ್ ನಿಮ್ಮ ಸವಾರಿ ಏನು ಮಾವ ನಡ್ಸ್ಯಾಳ ನಿನ್ನ ಮಗಳು ಸಣ್ಣಂಗೆ ಗಡಿಗೆ ವ್ಯಾಪಾರ ಅದಕ್ಕ ಆಗಿ ಬಂದದ್ ಇವು ನಾವು ತಯಾರ ಯವ್ವ ನನ್ನ ಮಗಳ ಒಯ್ಯಾರಿ ಇವ್ರ ಗಾಡಿ ಒಯ್ಯಾಕ ಆಗೈತೆ ತಯಾರಿ ನಾವು ಇಲ್ಲಿ ಮೊದಲು ಆಗೋನು ಪರಾರಿ ಯಪ್ಪ ತಡದ್ರ ತಡಿ ಫಸ್ಟ್ ಮಾಡಿನ ವ್ಯಾಪಾರ ಯವ್ವ ನೀನು ಇವ್ರ ಜೋಡಿ ವ್ಯಾಪಾರ ಮಾಡ್ಕೋತ ನಿಂತಾರೆ ಹೊತ್ತ ಇರಿಸ್ತಾರ ಸುಮ್ ಮನಿಗೆ ಹೋಗೋ ನಡಿ ಬೇಡ ಇಲ್ಲಿ ಇಲ್ಲ ಚಲೋ ಅದಾರ ಅಣ್ಣಂದ್ರ ಇಲ್ಲೆಲ್ಲ ಚಲೋದಾರು ಅದು ನಮ್ಮ ಪೊಲೀಸರು ಚಟ ರೀ ಚಟ ಅದಕ್ಕೆ ಮಾಡ್ತೀವ್ರಿ ನಾವು ಹಠ ಎಟ್ಟೆ ಇರ್ತೈತಿ ನೋಡೋ ನಿಮ್ಮ ಗಾಳಿ ಪಟ ನೋಡೋಣ ಅದ ನಿರ್ಯಾಟ್ ಕಟ್ ಮಾಡಿಬಿಡ್ತೀನಿ ನಿಮಗೆ ಬಾಲಗಸಿನ ಸಾಕು ನಡಿ ನಿನ್ನ ಮಾತು ಒಳಗ ಹೋದ ನಿನ್ನ ಮಾತು ಅಲ್ಲಿಗೆ ಬಾ ಹೋಗೋಣ ನಡಿದಂಗೆ ಹೋಗೋಣ ಸಾಕು ಬಾ ನಡಿಯೋ ವಾಟಿಕ ಶಾಂಪು ಹಚ್ಚಿ ತೊಳದಳ ಏನ ಚಂದನಾದ ತವ ಕೂದಲ ಚಪ್ಪಾಳ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿ ತೊಳದಳ ಏನ ಚಂದನಾದ ಕೂದಲ ಅವರ ಮನೆಯವಾಗಲ ಚಪ್ಪಾಳ ಹೆಣ್ಣಾಗಿ ನಂಬಿಗೆ ಬರುವಾಗಿ ಮುಂದಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ ವಾಟಿಕ ಶಾಂಪು ಹಚ್ಚಿ ತೊಳದ ಏನ ಚಂದನಾದ ಕೂದಲ ಏನ ಚಂದನಾದ ಕೂದಲ ಸಣ್ಣಗಲೋ ತೋರಿ ಮನಸ ಕಟ್ಟಾಗಿ ಚೋರಿ ಗಟ್ಟಿ ಕಂಡವರ ಗಟ್ಟಿ ಪರಿವಾರ ಮಾತಳ ಬಂದಾರಿ ಗುಣಗಾನ ಪಂಚ ಬಂಗಾರಿ ಬಂಗಾರಿಗೆ ನನಗೆ ಕಡಿಮೆ ಇಟಿಗಲ್ಲ ಇಟಿಗಲ್ಲ ನೋಡಿರವೆಲ್ಲ ಕೊಡುವಾಗ ಬಂಗಾರಿ ಹಿಂಗ ಮಾಡಿ ಬಿಡಿ
ಆತ್ಲ ಬಾಯನ ಮುಖಕ್ಕೆ ಮಂಗಾಡ್ತ ಹೋಗುನು. ಕೊಡೋಣ ತಡಿ, ಹೊತ್ತು ನೋಡಿ ಇವ್ರು ಸಂಚಗಾರಿಕೆ. ಈಗ ನಡಿ ಹೋಗೋಣ. ತಡ ಯಾಕ್ಲೆ ಮಾಡ್ನು ಬಾಯನ್ ಲಗ್ನದ ಪಂಚಾರ್ತಿ. ಹಸನ್ಮುಖಿಯಾಗಿ ಶೋಭಿಸುತ್ತಿರಲಿವಲ್ಲ ಈ ಗಣಪತಿ ಎತ್ತ ನೋಡಿದರಂತ ಹೂ ಬಳ್ಳಿಗಳ ಸಾಲ ಚಿಲಿಪಿಲಿ ನಾದದಿಂದ ಜೇಂಕರಿಸುವ ಹಕ್ಕಿ ಪಕ್ಷಿಗಳ ಕೂಗು ಕೇಳಿದ್ರೆ ನನ್ನ ಮೈಮನವೆಲ್ಲ ಹಿತವಾಗಿ ಆನಂದದ ರಾಗ ಹಾಡ್ತಾ ಇದೆ. ಓಣ ದೇವತೆ ಓ ಮುದ್ದು ಕೋಗಿಲೆ ನಾಳೆ ಕರುಣಾಮಯಿ ನೀನೇ ದೈವ ನಿನಗಾಗಿತು ನನ್ನಿ ಜೀವ ನಾನ್ಯಾವ ಹೂವಿಂದ ನಿನ್ನ ಪೂಜಿಸಲಿ ನಾನ್ಯಾವ ಮಾತಿಂದ ನಿನ್ನ ವಂದಿಸಲಿ ಹೊಸಬಾಳು ನೀ ತಂದೆ ಆಕಾಂಕ್ಷಿಯ ನಾ ತಂದೆ ಹೊಸಬಾಳು ನೀ ತಂದೆ ಆಕಾಂಕ್ಷಿಯ ನಾ ತಂದೆ ಬಾಳೆಲ್ಲ ನಂದ ಪಡೆದೆ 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 ಕರುಣಾಮಯಿ ನೀನೇ ದೈವ ನಿನಗಾಗಿತು ನನ್ನಿ ಜೀವ ನಾನ್ಯಾವ ಮಾತಿಂದ ನಿನ್ನ ವಂದಿಸಲಿ ನಾನ್ಯಾವ ಹೂವಿಂದ ನಿನ್ನ ಪೂಜಿಸಲಿ. ಕೈಗಳೇ ಒಬ್ಬಳು ಸುಂದರಿ. ಆನಂದ, ಮಹದಾನಂದ. ಈ ಮುಂಜಾನೆಯ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ನಸುನಗುತ್ತಿರುವ ಈ ಕುಸುಮ ತೋಟದಲ್ಲಿ ಅರಳಬೇಕಿತ್ತು. ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿ ಈ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿರುವಳಲ್ಲ. ಓಹೋ, ಇವಳು ನಾ ಬಯಸಿದ ವಾದಿರಾಜನ ಮಗಳು ಪಲ್ಲವಿ. ಈ ನಲ್ಲಿಯನ್ನು ಹಾವಾಗಿ ಕಚ್ಚಲು, ದೊಂಬಿಯಾಗಿ ಪರಿಮಳ ಹೀರಲು. ಹಾ ಪಲ್ಲವಿ, ಯಾರವರು? ನಾನೇ ನಿನ್ನ ತಂದೆಯ ಆಪ್ತ ಸ್ನೇಹಿತ ತ್ಯಾಗರಾಜ್ ಅಂತ. ಓಹೋ, ಅರ್ಥವಾಯಿತು. ಹೌದು, ನ್ಯಾಯವಾದಿಗಳು ಆ ಧರ್ಮದ ಉಡುಪನ್ನ ಬಿಟ್ಟು ಈ ಗೂಂಡಾ ಡ್ರೆಸ್ ಅನ್ನು ಧರಿಸಿ ಇಲ್ಲಿಗೆ ಬಂದಿರುವಿರಲ್ಲ, ಕಾರಣ? ಕಾರಣ ವರ್ಷ ಪೂರ್ಣ 18 ತುಂಬಿರುವ ನಿನಗೆ ನೆಂಟಸ್ತಿಕೆಯ ಹಾದಿ ತೋರಿಸಿ ನಿನಗೆ ಮೊತ್ತೈದ ಭಾಗ್ಯ ಕಲ್ಪಿಸಬೇಕೆಂದು ಬಂದಿರುವೆ. ಆ ವಿಚಾರಕ್ಕೆ ನನ್ನ ತಂದೆ ಇದ್ದಾನೆ. ನೀವಲ್ಲ, ನೀವೀಗ ಬಂದ ದಾರಿಗೆ ಸುಂಕವಿಲ್ಲದೆ ಸುಮ್ಮನೆ ಹೊರಟು ಹೋಗಿರಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ. ತಾರುಣ್ಯದ ಮದದಲ್ಲಿ ತುಂಬಿ ತುಳುಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ನಾನೇ ನಿನ್ನ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ. ತ್ಯಾಗರಾಜ್, ಈ ಶ್ರೀಮಂತ ಕುವರಿಗೆ ಅಲ್ಲದನ್ನಾಡಿ ನಾನೇ ಪಲ್ಲದ ರಾಜನೆದ್ದು ದಿಟ್ಟವಾಗಿ ನುಡಿದ್ರೆ ನುಡಿದ ನಿನ್ನ ನಾಲಿಗೆಯನ್ನೇ ಕಡಿದು ಹಾಕಬೇಕಾದೀತು. ಎಚ್ಚರ! ನನಗೆ ಎಚ್ಚರ ಹೇಳುವ ಹೊಚ್ಚು ಕುವರಿಗೆ ರೆಕ್ಕೆ ಬಲಿಯದ ಹಕ್ಕಿ ನೀನಾಗಿ ಈ ರೀತಿ ಸೊಕ್ಕಿನಿಂದ ಹಾರಾಡಿ ನನ್ನ ಮಾತಿಗೆ ನೀ ಮಿಕ್ಕಿ ನಡೆದರೆ ನಿನ್ನ ಶೀಲವನ್ನು ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ. ಆ ನಿನ್ನ ಛಲಕ್ಕೆ ಹೇಗೆ ನನ್ನ ಕಲ್ಲೇನ ಉಪಯೋಗಿಸಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು. ಎಲೆ ಕತ್ತುಗಾರತಿ, ಎಲ್ಲ ಹುಡುಗರ ನೆಲೆಯನ್ನು ನೀ ಒಲ್ಲೆನೆಂದು ನಿನ್ನ ಕಲೆ ಬೀಸಿದರೆ ನಿನ್ನ ಸೌಂದರ್ಯ ಸರೋವರದ ಸೆಲೆಗೆ ನನ್ನ ಪ್ರೇಮವೆಂಬ ಬಲಿಯಲ್ಲಿ ಬತ್ತಿ ಹೋಗುವುದು ಜೋಕೆ. ಆಗ ನಿಮ್ಮಪ್ಪ ಕತ್ತಿ ಕಟಾರ್ ಹಿಡಿದುಕೊಂಡು ನಿಮ್ಮ ಅರಮನೆಯ ತುಂಬ ಚಡಪಡಿಸಿದರು. ಕೋಟಿಲವಾಗಿ ಹೋದ ನಿನ್ನ ಶೀಲ ಮತ್ತೆ ದೇವ ತುಂಬೆ ಬರಲಾರದು, ಜ್ಞಾಪಿಸಿಕೊ. ತ್ಯಾಗರಾಜ್, ನೀನೊಬ್ಬ ನ್ಯಾಯಾಧೀಶರ ಎದುರು ನಿಂತು ನ್ಯಾಯ ಅನ್ಯಾಯಗಳನ್ನ ವಿಚಾರಿಸೋ ವಕೀಲನೆ ಇಂಥ ಹಲ್ಕ ಕೆಲಸಕ್ಕೆ ಕೈ ಹಾಕಿದ್ರೆ ನಿನ್ನ ಅಜ್ಞಾನ ತುಂಬಿದ ಬುದ್ಧಿಗೆ ಬರೆ ಎಳೆಯುವೆ ಜೋಕೆ. ನನಗೆ ಬರೆ ಎಳೆಯುವ ಹರಿಯದ ಬಾಲೆ. ಅಜ್ಜ ಕನ್ನಡದಲ್ಲಿ ತಿಳಿಸಿ ಹೇಳಿದರು ತಿಳಿ ನಿನಗೇನು ತಿಳಿದಿತು ನನ್ನ ಮಾತಿನ ಸರಮಾಲೆ. ಪಲ್ಲವಿ, ನೀನೀಗ ನನ್ನ ಮನ ಪ್ರೇಯಸಿಯಾಗಿ ಬಂದರೆ ಇಂದ್ರನ ಸಭಾಂಗಣದಲ್ಲಿ ರಾಣಿಯಾಗುವೆ. ನೀ ನನ್ನ ಜೊತೆ ಸೇರಿ. ಎಲ್ಲೋ ಹುಚ್ಚ, ನಿನ್ನ ಚುಚ್ಚು ಮಾತಿಗೆ ಮಳ್ಳಾಗುವ ಮಂಕಳಲ್ಲ ಈ ಪಲ್ಲವಿ. ನಿನ್ನಂತ ಇಂದ್ರನ ಸಭಾ
ದಿನ ನನ್ನ ಮನೆಯ 10 ಭಾಗದಲ್ಲಿ ನಡೆಯುತ್ತಿದೆ. ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನರ ದಾಮನೆ. ನಾಚಿಕೆ ನಾಚಿಕೆ ಎಂಬ 3 ಅಕ್ಷರದ ಮರ್ಮಣ ತಿಳಿದುಕೊಂಡಿದ್ದರೆ ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಪಲ್ಲವಿ. ಈ ಛಲಗಾರ ತ್ಯಾಗರಾಜನಿಗೆ ವಿರೋಧವಾಗಿ ವರ್ತಿಸಿ ನಿನ್ನ ಕಳೆ ಬರಹದ ಕಹಳೆ ಆಕಾಶದ ತುಂಬ ವ್ಯಾಪಿಸಿ ಆ ಕೈಲಾಸದ ಪರಶಿವನ ಬಡಾವಣೆಗೆ ಶಿಫಾರಿಸುವಾದೀತು. ಎಚ್ಚರದಿಂದ ಒಪ್ಪಿಕೋ ನೀ ನನ್ನ ಪ್ರೇಯಸಿ ಎಂದು. ಪ್ರೇಯಸಿ? ಏನೋ ಅರಸೆಯನ್ನ ಕಾಣದ ಬೇವರಸಿ ನಿನ್ನತೆಯೇ ರಸಿಕರ ರಾಜನೆದ್ದು ಹಿಂದೆ ಮಹಿಷಾಸುರನೆಂಬ ದಿಟ್ಟ ರಾಕ್ಷಸ ಪಟ್ಟದ ರಾಜನೆದ್ದು ಮೆಟ್ಟಿ ಸೀಳಿಸಿಕೊಂಡ ಜಗನ್ಮಾತೆ ದೇವಿಯ ಕೈಯಲ್ಲಿ. ಅದರಂತೆ ನೀನ ಕೆಲಸ ಮಾಡಲು ಮುಂದಾದ್ರೆ ಹಂದಿಯಾಗಿ ಹಿರಣ್ಯ ಕಶ್ಯಪನ ರಕ್ತ ಕುಡಿದಂತೆ ನಾನು ನಿನ್ನ ರಕ್ತ ಕುಡಿಯದೆ ಬಿಡಲಾರೆ. ಕಂಡ ಸಾಗಿ ಮುಂದಕ್ಕೆ. ರಕ್ತ ಅದು ಈ ಜಾಲಗಾರನ ರಕ್ತ. ಎಲೆ ನನ್ನ ರಕ್ತ ಕುಡಿಯುವ ರಾಕ್ಷಸಿಯೇ, ಮೋಸದಿಂದ ಹಂದಿಯಾಗಿ ಬಂದು ನನ್ನ ಕಶ್ಯಪನನ್ನು ಕೊಂದ ನಿನ್ನ ಕೃಷ್ಣ ಅವನ್ಯಾವ ಗಂಡಸು? ನೋಡು ಪಲ್ಲವಿ, ಎಂದಿನ ಮಾಯಾಯುಗದ ಛಾಯೆಯನ್ನು ನೀ ನನಗೆ ಬೇಯಿಸಿ ದೂರ ಸರಿದರೆ ನಿನ್ನ ರತಿಯಂತ ರೂಪ ನನ್ನ ಕೋಪಾಗ್ನಿ ಕೆಂಡದಲ್ಲಿ ಸುಟ್ಟು ಹೋಗುವುದು ಖಂಡಿತ. ಹಾಗೇನಾದ್ರೂ ನ್ಯಾಯವಾದಿ ಎಂಬುವನು ನ್ಯಾಯಾಗಿ ನನ್ನ ಸನಿಹ ಬಂದ್ರೆ ನಿನ್ನನ್ನ ಎದ್ದು ಬಂದು ಎದೆಗೆ ಒದಿತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜ ಹಿಂದೆ ರಾಮಾಯಣ ಮಹಾಭಾರತದ ಸೀತಾ ದ್ರೌಪದಿಯನ್ನು ಕೆಣಕಿದಾಗ ಏಕೆ ಮೂಕವಾಗಿ ಕುಳಿತಿತ್ತು ಈ ನಿನ್ನ ಸಮಾಜದ ಜನ? ಈ ಕಲಿಯುಗದ ದೇವರೇ ಗಂಡನೆಂದು ನಂಬಿ ಪಾದ ಪೂಜೆ ಮಾಡಿ ಶಂಭುಲಿಂಗನ ದರ್ಶನಕ್ಕೆ ಹೋಗಿ ಹರ್ಷ ತುಂಬಿದ ಹರಿಯದ ಹುಡುಗರೊಂದಿಗೆ ಸುತ್ತಾಡಿ ಬರುವ ನಿನ್ನಂತ ಹರಿಯದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಸೂರ ಸುಬೇದಾರ ನನ್ನ ಗಂಡನೆಂದು ಆರತಿ ಎತ್ತಿ ರಾತ್ರಿ ವೇರೆಯಲ್ಲಿ ತ್ರಿಮೂರ್ತಿಗಳ ಅಂಗ ಸುಖ ಬಯಸುವ ಮಾಂಗ ಜಾತಿಯ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಶ್ರೀಮಂತ ನವತರಣಿಯಂದು ವರ್ಣ ಕೈ ಹಿಡಿಯಲಾರದೆ ಹರಿಣಿಯಾಗಿ ನನ್ನಂತ ಹುಡುಗರ ಬೆನ್ನತ್ತಿ ತಿರುಗುವ ನಿನ್ನಂತ ಹರೆಯದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ನಿನಗೇಕೆ ಭಯ? ಈ ಮಾತನ್ನ ಬೊಗಳುವ ನಿನ್ನ ರಕ್ತ ಜಾರತನದ ರಕ್ತ. ಜಾರತನವೆಂದು ಬೊಗಳಿದ ಜಾರಿಣಿಯೇ, ಮುಗೀತು ನಿನ್ನ ಶೀಲದ ಸೊಬಗು. ವತನದಾರಿಕೆಯ ಮೊಮ್ಮಗನೇ ವಕೀಲ, ದೂರ ಸರಿದು ನಿಲ್ಲು. ನನ್ನ ಈ ಕಾಮ ಪ್ರಯೋಗದ ಚದುರಂಗದಾಟದಲ್ಲಿ ಓಡಿ ಬಂದವನು ನೀನಾವಲ್ಲ. ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಶಿರ ಹರಿದು ನಮ್ಮೂರು ದ್ವಾರ ಬಾಗಿಲಿಗೆ ನೇತು ಹಾಕಲು ಬಂದ ಪರಶುರಾಮ. ಮರ್ಯಾದೆಯಿಂದ ಬಗಳಲೇ ವೀರ ಪರಶುರಾಮನೆಂದು. ಇರದಿದ್ದರೆ ಕಾಮದಿಂದ ತುಂಬಿದ ನಿನ್ನ ದೇಹವನ್ನು ಸೀಳಿ ಅಗ್ನಿ ಹೋಮ ಹವನ ಕುಂಡಕ್ಕೆ ಆಹುತಿ ಮಾಡಿಬಿಡುವ ಎಚ್ಚರ. ನನಗೆ ಎಚ್ಚರ? ಎಚ್ಚರ ಎಚ್ಚರ ಎಂದು ಬಡಬಡಿಸುವ ಹುಚ್ಚ ಈ ಗಾರುಡಿನಾಥ ಯಾರೆಂಬುದು ನೀ ಅರಿಯಲಾರದೆ ಈ ಹರೆಯದ ಬಾಲಿಯನ್ನು ರಕ್ಷಿಸಲು ಬಂದರೆ ನೊಂದ ನಿನ್ನ ಬಾಳಿಗೆ ರಾಗ ಹಾಡಿಸಿ ನಿನ್ನನ್ನು ಇಲ್ಲೇ ಗುಂಡಿನ ಸುರಿಮಳೆಗೈದು ಈಗಲೇ ನಿನ್ನನ್ನು ಕೋಟೆ ಹತ್ತಿಸುವೆ. ನೀನು ಎಚ್ಚರ. ತ್ಯಾಗರಾಜ್, ನೀನು ಹಾರಿಸುವ ಗುಂಡಿಗೆ ಹೆದರಿ ಈ ಗಂಡದ ಗರೆತಿಯನ್ನು ನಿನಗೊಪ್ಪಿಸಿ ಹೋಗಲಿಕ್ಕೆ ಸಂಡನಲ್ಲ ಈ ಪರಶುರಾಮ. ನಿನ್ನಂತ 100 ಕುಂಡಿಗಳ ಕಣ್ಣನ್ನು ಕಿತ್ತು ನಿತ್ಯ ಇಂಥ 10 ಗರತಿಯರ ಶೀಲ ಕಾಪಾಡುವ ಹೆಂಡು ಹುಲಿಗಳ ಗಂಡ ಇವನು.
ಅದನ್ನು ನೀನು ತಿಳಿಯದೆ ನನಗೆ ನಿನ್ನ ಕೋರ್ಟಿನ ಬೆದರಿಕೆ ಹೇಳಿದರೆ ನಿನ್ನನ್ನು ಅದೇ ಕೋರ್ಟಿನ ಎದುರಿಗೆ ನಿನ್ನ ಕರಿ ಕೋಟನ್ನು ಹರಿದು ಹಾಕಿ ಹರನಂತೆ ನ್ಯಾಯಾಧೀಶನ ಎದುರಿಗೆ ನಿನಗೆ ಹರಿಯದ ಬಾಲೆಯರ ಚಪ್ಪಲಿನ ಸರ ಮಾಡಿ ಹಾಕದಿದ್ದರೆ ನಾನು ಕನ್ನಡ ನಾಡಿನ ಕುಲಪುತ್ರ ವೀರ ಪರಶುರಾಮನೇ ಅಲ್ಲ. ಏಯ್! ವಕೀಲನಾದ ನನ್ನ ವೃತ್ತಿಗೆ ಅವಮಾನ ಮಾಡ್ತೀಯನೋ ಮಗನೇ? ಏಯ್! ನೀನು ವಕೀಲನಲ್ಲಲೇ ನಾಲಾಯಕ, ಸಾವಿರಾರು ಬಡವರ ಮನೆ ಮೂರ್ಖ. ನೀನೊಬ್ಬ ನ್ಯಾಯಾಧೀಶನ ಎದುರಿಗೆ ನಿಂತು ನ್ಯಾಯ ಹೇಳುವ ವಕೀಲನಾಗಿ ಇಂಥ ಹೇಸಿಗೆ ತಿನ್ನೋ ಕೆಲಸ ಮಾಡ್ತಿದ್ದೀಯಲ್ಲ, ನಾಚಿಕೆ ಆಗೋದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ? ಅಂದು ಮಹಾತ್ಮ ಗಾಂಧೀಜಿಯವರು ಸತ್ಯಕ್ಕಾಗಿ ಹೋರಾಡಿ ಗೆಲ್ಲದಿದ್ದರೆ ನೀನಿನ್ನೂ ಬ್ರಿಟಿಷರ ಕೈಯಲ್ಲಿ ಗುಲಾಮನಾಗಿ ಬೂಟು ನೆಕ್ಕುತ್ತಿದ್ದಿ. ಅಂತವರ ಹೆಸರಿಗೆ ಕಸ ಹಾಕುವ ಕೆಲಸ ಮಾಡುವ ನೀನು ಗಂಡಸಲ್ಲಲೇ ನರಸತ್ತ ಚಂಡ. ಲೇ ಪುಂಡ! ಇಂಥ ಕಂತೆ ಪುರಾಣ ಓದುವ ನೀನು ಹಿಂದ ನಿನ್ನ ತಂಗಿ ಶೀಲ ಹೋದಾಗ ಎಲ್ಲಿ ಹೋಗಿತ್ತಲೇ ಈ ನಿನ್ನ ನ್ಯಾಯದ ಮರೆಯಾಗಿ ಹೋದ ನನ್ನ ಊರಿಗೆ ಮತ್ತೆ ತುಪ್ಪದ ಹರಿಬಿಟ್ಟು ಉರಿ ಹತ್ತಿಸಿದೆಯಾ ನನ್ನ ಹೃದಯದಲ್ಲಿ? ಲೇ ಶ್ರೀಮಂತ ನಾಯಿಗಳೇ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾವನೆಂದು ಗೊತ್ತಾದರೆ ಅವತ್ತೇ ಅವನ ಕತ್ತನ್ನು ತೆಗೆದು ಅವರ ಮಾಂಸನ ನರಿ ನಾಯಿಗಳಿಗೆ ಹಂಚಿ ಮಾಡಿಬಿಡ್ತಿದ್ದೆ. ವಂಚನೆಯಿಂದ ಸಂಚು ಮಾಡಿ ಮಂಚದ ಮೇಲೆ ಕುಣಿದಾಡುತ್ತಿರುವ ಹುಲಿರಾಯ ಯಾರೇ ಇದ್ದರು ಅವನನ್ನು ಕಡಿದು ಅವನ ರಕ್ತ ಕುಡಿದು ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ನೀಡದಿದ್ದರೆ ನಾನು ವೀರ ಪರಶುರಾಮನೇ. ಏ ರಾಮ! ಇವತ್ತು ಈ ಹೆಣ್ಣನ್ನು ನೀನು ಬಂದು ಕಾಪಾಡಿದೆಯಲ್ಲ, ಇದೊಂದು ಸಮಯ ಹೋಗಲಿ. ಇಂದಿನಂತೆ ಮುಂದೆಂದಾದರೂ ಈ ಹೆಣ್ಣು ನನ್ನ ಕಣ್ಣಿಗೆ ಕಾಣಿಸಿಕೊಂಡರೆ ಅದನ್ನು ಕೊಕ್ಕಿ ತಿನ್ನುವುದೇ ನಾ ಬಿಡಲಾರೆ. ಬಾಯ್ ಸ್ವೀಟ್. ಹೋಗಲೇ ಹೋಗು ಅಂತದಕ್ಕೆ ಎಂದು ಅವಕಾಶ ಕೊಡಲಾರ ಈ ಪರಶುರಾಮ. ನೀವಿನ್ನು ಮನೆಗೆ ಹೋಗ್ಬೋದು. ನಿಲ್ಲಿ ಪರಶುರಾಮ, ಆ ಬೇಟೆಗಾರನ ಬಲಿಗಿಂತ ನನ್ನನ್ನು ಪಾರು ಮಾಡಿದ ನಿಮಗೆ ನನ್ನ ಧನ್ಯವಾದಗಳು. ನೀವೀಗ ನನ್ನದೊಂದು ಮಾತನಾಡಿಸ್ಕೊಡ್ತೀರಾ? ಅದೇನು ಅಂತ ಹೇಳ್ರಲ್ಲ. ನಿಮ್ಮ ಗಂಭೀರ ನ್ಯಾಯನಿಷ್ಠೆಗೆ ನಾ ತುಂಬ ಮೆಚ್ಚಿದ್ದೇನೆ. ಅದಕ್ಕಾಗಿ ನೀವು ನನ್ನನ್ನು ತಮ್ಮ ಸತಿಯನ್ನಾಗಿ ಸ್ವೀಕರಿಸಿರೆಂದು ತಮ್ಮ ಅಡಿಗೆ ಬೇಕು. ಎದ್ದೇಳು ಪಲ್ಲವಿ, ನೀನು ನನ್ನನ್ನು ಮೆಚ್ಚಿಕೊಂಡಿರಬೇಕು. ಆದರೆ ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆ ಅಂತಂದರೆ ನಾನೊಬ್ಬ ಬಡವ, ಮೇಲಾಗಿ ನಿನ್ನ ತಂದೆ ನನಗೆ ಹುಟ್ಟ ಕುಲವೈರಿ. ಅದಕ್ಕಾಗಿ ಈ ಮಾತನ್ನು ನೀವು ಮರೆತು ಬಿಡಿ. ಆ ಮಾತಾಡಬೇಡಿ ನನ್ನೊಡೆಯ. ನೀವು ಶ್ರೀಮಂತರಲ್ಲದಿದ್ದರೂ ನಿಮ್ಮ ಮನ ಶ್ರೀಮತಿಗೆ ಆಗಿದೆ. 3 ವರ್ಷದಿಂದ ಕೂಡಿ ಕಲಿತು ನಿಮ್ಮ ವಿದ್ಯೆಗೂ ನಾ ಮೆಚ್ಚಿದ್ದೇನೆ. ಅದಕ್ಕಾಗಿ ನೀವಿಲ್ಲದೆ ನನ್ನ ಬಾಡಿಲ್ಲ. ಬೇಗ ಅಪ್ಪಿಕೊಳ್ಳಿ ಸತಿಯೆಂದು. ಆಯಿತು ಪಲ್ಲವಿ, ಈ ನಂದನವನದ ಈ ಹೂದೋಟದಲ್ಲಿ ಹಕ್ಕಿ ಪಕ್ಷಿಗಳ ಸಮ್ಮುಖದಲ್ಲಿ ಈ ವನದೇವತೆಯ ಸಾಕ್ಷಿಯಾಗಿ ನೀನೇ ನನ್ನ ಹೆಂಡತಿ ಎಂದು ಮನಸಾರೆ ಮೆಚ್ಚಿಕೊಂಡಿದ್ದೇನೆ. ಎಲ್ಲಿ ನಗು ನಗುತ್ತಾ ಬರ್ಲ ಪರಶುರಾಮ.